ಜೈಕರಿಸಿ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡಗಲಿಯಾಗಿ ಕಂಗಳಿಸುತ್ತಿರುವ ಕನಕರತ್ನ ಸೋಪಾನದಿಂದೊಡಗೂಡಿ ಪ್ರತಾಪ ಸಿಂಹ ಜೈಂಕಾರ ಮಾತ್ರದಿಂದಲೇ ಓ ಚತುರ್ದಶ ಭೂಗಳನ್ನು ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾದೇಶ್ವರ ಕುರುಚಕ್ರೇಶ್ವರ ಪ್ರಚಂಡ ಕೌರವೇಶ್ವರ ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನು ಇಬ್ಬಾಗಿಸಿದ ಅಪ್ರತಿಮ ವೀರ ಕುರುಪಿತಾಮಹರಿಗೆ ನಮೋ ನಮಃ. ಧನುರ್ವಿದ್ಯ ಪಾರಂಗತ ಈ ಕುರು ಸಭಂಗಕ್ಕೆ ಕೇಸರಿಯಂತೆ ಕಂಗಳಿಸುತ್ತಿರುವ ಗುರು ದ್ರೋಣಾಚಾರಿಗಳಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ ಹಿತಾಪ್ತಿ ಸುಂದರ ಮಮತೆಯ ಮಂಧಾರ ವಿದುರ ಚಿಕ್ಕಪ್ಪ ಕುಶಲವೇ? ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ರುಂಡ ಮುಂಡವನ್ನು ಚಂಡಾಡಲು ಸದಾ ಸಿದ್ಧನಾಗಿರುವ ನನ್ನ ಸಹೋದರ ದುಶ್ಯಾಸನ ಅಗ್ರಜ ಇಂದು ಎದುರು ಬಿದ್ದೆದುರಾಳನ್ನು ಕುತ್ತಿಗೆಯನ್ನು ಕಿತ್ತೊಗೆಯಲು ಸದಾ ಸಿದ್ಧನಾಗಿರುವ ಸೈಂಧವ ರಾಜ ಎಂದು ಅಪೂರ ಬಿಲ್ಲಾಳು ಚಚ್ಚತೆಯ ಕಟ್ಟಾಳು ಈ ಕೌರವೇಶ್ವರನ ಕಣ್ಮಣಿ ಅಂಗಾಧಿಪ ಕರ್ಣ ಕೌರವೇಶ್ವರ ಎಂದು ಸಮಯ ಸಂಜೀವಿಯಂತೆ ನಿನ್ನ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸುವ ನನ್ನ ಸೋದರ ಮಾವ ಶಕುನಿ ಸುಯೋಧನ ಎಂತಹ ವೀರರತ್ನಗಳು ನನ್ನ ಮಣಿಮಗುಡದಲ್ಲಿ ಶೋಭಿಸುತ್ತಿರುವಾಗ ಉರುಗಲಾಂಚನನ ಮೆರಗು ಸ್ವರ್ಗಾಸನಕ್ಕೆ ಸರಿವೋಲುವಂತಿರೇ ಮಾವ ಉರುಗಲಾಂಚನನ ಮೆರಗು ಸ್ವರ್ಗಾಸನಕ್ಕೆ ಸರಿವೋಲುವಂತಿರೇ ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ವರ್ಧನಿಗೆ ಪುರೋದರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳ ಜನಗಿ ಹರಯನಗೆ ಸುರಸಿಂಧು ತನಯ ಗುರುವನ್ನ ವಿನಯ ಸೈಂಧವ ರಾಜ ಸಹೋದರ ಅಗ್ರಜ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಚೌರ್ಯದಿಯ ಕೈಕದೊರೆ ಎನಿಸಿಬಾಳು ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರ ಭೀಷ್ಮ ದುರ್ಗೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡದು ಭೀಷ್ಮ ದುರ್ಗೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡದು ಈ ಶಕುನಿ ಸಲಹೆ ನೀಡದಿರುವನೇ ಮಿತ್ರಗಳ ಶತ್ರುಗಳನ್ನು ಬಿಡುವನೇ ಈ ಶಕುನಿ ಸಲಹೆ ನೀಡದಿರುವನೇ ಮಿತ್ರಗಳ ಶತ್ರುಗಳನ್ನು ಬಿಡುವನೇ ಅನುಜದು ಶಾಸನ ವಧಿಸದಿರುವನೇ ಅನುಜದು ಶಾಸನ ಅವರನ್ನು ವಧಿಸದಿರುವನೇ. ಹೀಗಿರುವಲ್ಲಿ ಸಾಟಿ ಇರುವಲ್ಲ
ನನಗೆ ಸರಿ ಸಾಟಿ ಇರುವರ ಸಾಟಿ ಇರುವರ ನನಗೆ ಸರಿ ಸಾಟಿ ಇರುವರ ಕುರುಕುಲ ಸಿಂಗ್ ಓಸನದಿ ಜಲವ ಬಿಡದೆ ಚೌರದಿಯ ಕೈಕ ದೊರ ಎನಿಸಿ ಬಾಳು ಕುರುಕುಲ ಸಿಂಗ್ ಓಸನದಿ ಜಲವ ಬಿಡದೆ ಚೌರದಿಯ ಕೈಕ ದೊರ ಎನಿಸಿ ಬಾಳು ಸಾಟಿ ಇರುವರ ನನಗೆ ಸರಿ ಸಾಟಿ ಇರುವರ ಪಿತಾಮಹ ಗುರುಗಳೇ ಸಭಿಕರೇ, ಒಂದು ವಿಚಿತ್ರ ವೃತ್ತಾಂತವನ್ನು ಕೇಳಿದಿರಾ? ರಾಜಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಓ ಕೃಷ್ಣನನ್ನು ನಂಬಿಕೊಂಡು ಪಾಂಡವರು ನಾಚಿಕೆ ಇಲ್ಲದೆ ಅರ್ಥ ರಾಜ್ಯವನ್ನು ಕೇಳಲು ಶ್ರೇಷ್ಠನನ್ನು ರಾಯಭಾರಿಯಾಗಿ ಕಳಿಸಿರೋರಂತೆ. ಅರಣ್ಯದಲ್ಲಿ ವಾಸ ಮಾಡಿಕೊಂಡು ಗೆಡ್ಡೆ ಗೆಣಸು ತಿಂದು ಜೀವಿಸುತ್ತಿರುವ ಆ ಪಾಂಡವರ ಧೈರ್ಯವು ಎಷ್ಟು ಮಟ್ಟಿಗಿರೋದು ನೋಡಿದಿರಾ? ಸುಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದೇವರು ಇದು ಸಿದ್ಧವಲ್ವೇ? ತಾತ ಏನ್ ಹೇಳಿದೆ? ಯುದ್ಧ ನಾನದಕ್ಕೆ ಸದಾ ಸಿದ್ಧ, ಅದರ ದೀಕ್ಷಾ ಬದ್ಧ. ಸಹಸ್ರಾರು ಯುದ್ಧದ ಕೋವಿದರೆ ನನಗೆ ಬಲವಿರುವಾಗ ಯುದ್ಧದ ಭಯವನ್ನು ತೋರಿಸುವೆ ತಾತ? ನನ್ನ ಬಳಿಯಲ್ಲಿ 11 ಕ್ಷೈಣಿ ಸೈನ್ಯ ಇರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಸಿದ ಆನೆಯ ಕಾಲಿಗೆ ಸಿಕ್ಕಿದ ಬೋಳೆಹಣ್ಣಿನಂತೆ ಸಹೋದರ ಅಗ್ರಜ, ಪಾಂಡವರ ರಣಗ್ನವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಗ್ರಜ, ನಾನು ಮತ್ತೆ ನಮ್ಮ ಅಂಗಾಧಿಪ ವೀರ ಕರ್ಣನಿಲ್ಲವೇ? ಬಲೆ ಬಲೆ ಸಹೋದರ. ಮಿತ್ರ ದುರ್ಯೋಧನ, ಭೀಷ್ಮ ದ್ರೋಣರ ಕಣ್ಣೆದುರಿಗೆ ಬೆಳೆದಿರುವ ನಮಗೆ ತಕ್ಕೆ ಆ ವಿಚಾರ. ಪುರುಷೋತ್ತಮರು ಬರುತ್ತಿರುವರು, ಪುರುಷೋತ್ತಮರು ಬರುತ್ತಿರುವರೇ ಬರಲಿ. ಬಹಳ ಸಂತೋಷ, ಬಹಳ ಸಂತೋಷ. ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿ ರಾಜ ಪುರುಷ ಶ್ರೇಷ್ಠ ನಾನಿಲ್ಲಿರುವಾಗ ಆ ದನಕಾಯ ಗೊಲ್ಲನ ಪುರುಷೋತ್ತಮನೇ ಬಂದವನು ನೇರವಾಗಿ ನನ್ನ ಅರಮನೆಗೆ ಬಾರದೆ ಅವನ ಹುಟ್ಟು ಗುಣಕ್ಕನುಕೂಲಸಾರವಾಗಿ ಈ ದರಿದ್ರನ ವಿದ್ರನ ಮನೆಗೆ ಹೋಗಿದ್ದಾನೆ. ಎಲ್ಲಿ ತಾನೇ ಹೋಗಿತ್ತು ಆ ದನಕಾಯ ಗೊಲ್ಲನ ಬುದ್ಧಿಯು? ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಏನ್ ಹೇಳಿದೆ ವಿದುರ? ಹೊದರದಿರಲೋ ವಿದುರ ಸದರದಿ ವಿದುರ, ಹೊದರದಿರಲೋ ವಿದುರ ಸದರದಿ ಹುಡುಕಿ ಹೊದರದಿರಲೋ ವಿದುರ ಸದರದಿ ವಿದುರ. ಹೆರೆದ ಸಭೆಯನ್ನು ನಿಂತು ಜರಿತು ಈ ಕೌರವನ, ಹೆರೆದ ಸಭೆಯನ್ನು ನಿಂತು ಜರಿತು ಈ ಕೌರವ ಹುಡುವೆಯಾದೊಡ ಇರಿದು ಕೊಲ್ವೆ ಈ ಖಡ್ಗದಳು ವಿದುರ. ಹುಡುವೆಯಾದೊಡ ಇರಿದು ಕೊಲ್ವೆ ಈ ಖಡ್ಗದಳು. ಹೊದರದಿರಲೋ ವಿದುರ ಸದರದಿ ಹುಡುಕಿ ಹೊದರದಿರಲೋ ವಿದುರ ಸದರದಿ ವಿದುರ. ಸಬ್ಬಲಿಯ ಮಗ ನೀನು ಪರದೇಶಿ, ಹೆಪ್ಪುಲಿಯ ಗರ್ಭವನ್ನು ಭೇದಿಸಲು ಚಲದೆ ವಿದುರ. ಸಬ್ಬಲಿಯ ಮಗ ನೀನು ಪರದೇಶಿ, ಹೆಪ್ಪುಲಿಯ ಗರ್ಭವನ್ನು ಭೇದಿಸಲು ಚಲ ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲನು ಗುರು ದೊರೆಯ ಧಿಕ್ಕರಿಸಿಯ ವಿದುರ. ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲನ ಗುರು ದೊರೆಯ ಧಿಕ್ಕರಿಸಿ ಹೊದರದಿರಲೋ ವಿದುರ ಸದರದಿ ಹುಡುಕಿ ಹೊದರದಿರಲೋ ವಿದುರ ಸದರದಿ ವಿದುರ. ಹೊದರದಿರಲೋ ವಿದುರ ಸದರದಿ ಹುಡುಕಿ ಹೊದರದಿರಲೋ ವಿದುರ ಸದರದಿ. ಸಹೋದರ ಅಗ್ರಜ, ಹಿರಿಯವನು ಪೂಜ್ಯವನೆಂದು ಗೌರವಿಸಿದ ಮಾತ್ರಕ್ಕೆ ಮಿತಿ ಮೀರಿ ಮಾತನಾಡುತ್ತಿರುವನು. ಇವನನ್ನು ಸಭೆಯಿಂದ ಓಂ. ಏ ವಿದುರ, ಅಣ್ಣನ ಮಾತು ಕೇಳಲಿಲ್ಲವೇನು? ಹೊರಡೋ, ಎಲ್ಲೋ ಹೋದರೆ. ಸುಯೋಧನ, ಬಲವಂತನಾದ ನಿನಗೆ ನ್ಯಾಯವು ಅಧೀನವಾಗಿರುವುದು ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರು?
ರೋಗಿಗೆ ಅಪತ್ಯವು ರುಚಿಸಿದಂತೆ ಪಥ್ಯವು ರುಚಿಸುವುದಿಲ್ಲ. ನಿನ್ನ ನಿನ್ನ ಬುದ್ಧಿಯು ವಿಕಲ್ಪಕ್ಕೀಡಾಗಿರುವುದು, ಅದಕ್ಕೆ ಈ ರೀತಿ ಮಾತನಾಡುತ್ತಿರುವೆ. ಸುಯೋಧನ, ದುರಾಂಕಾರಿಯಾದ ನೀನು ನನ್ನನ್ನು ಸಭೆಯಿಂದ ಆಚೆಗೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಯಿತು. ಅವಿವೇಕಿ, ನೀನು ಅಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರಬೇಕು. ಹಿಂದೆ ನೀನು ದ್ರೌಪದಿಯ ವಸ್ತ್ರಾವರಣ ಮಾಡಿಸಿದ ಸಂದರ್ಭದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ಗದೆಯಿಂದ ನಿನ್ನ ತೊಡೆಯನ್ನು ಪ್ರಹರಿಸಿ ಕೊಲ್ಲುವಾಗ ಅದನ್ನು ತಡೆಯಲೇಬೇಕೆಂದು ರಕ್ಷಿಸಿಕೊಂಡಿದ್ದ ಈ ಬಿಲ್ಲನ್ನು ಹೀಗಲೇ ಮುರಿದು ಬಿಸಾಡಿ. ದುರ್ಯೋಧನ, ಪ್ರಮೋದವಾಯಿತು. ವಿದುರನ್ನ ಅಪಾಶಕ್ಕೀಡು ಮಾಡಿ ಸರ್ವೋತ್ತಮನಾದ ಬಿಲ್ಲುವಿನ ಸಹಾಯವನ್ನೇ ಕಳೆದುಕೊಂಡಿಲ್ಲ. ಅವನ್ನೇನಾದರೂ ಧನುದ್ಧಾರಿಯಲ್ಲಿ ಬಿಲ್ಲ ಹಿಡಿದು ಇದ್ದವನ್ನೇ ಮಾಡಿದ್ದಾದರೆ ಈ 3 ಲೋಕವನ್ನೇ ಜಯಿಸಬಲ್ಲವನು. ಎಂತ ಅಕಾರ್ಯವನ್ನು ಮಾಡಿದೆ ದುರ್ಯೋಧನ. ಕರ್ಣ ದುರದೋಳ್ಪಾತನ ಶಿರವಂ ತರಿದೋ ಧರಣಿ ಗುರುಳಿಪೆನೆನ್ನುತ್ತ ಶಪಥವನು ನಾತು ಮಹೇಶ್ವರ ಕುವರ ನಮ್ಮೆಚ್ಚಿಸಿ ಗಣಮಹೇಶ್ವರ ಕುವರ ನಮ್ಮೆಚ್ಚಿಸಿ ವರಶಾಪದಿ ನಾಲ್ಕು ಮೆರವ ನಿನಗೆ ಸಮನ್ಯಾರಿ ಹರೇ ಕರ್ಣ. ಇಂತಹ ಪರಾಕ್ರಮಿಶಾಲಿಯಾದ ನೀನು ಈ ವಿದುರನ ಗೊಡ್ಡು ಬೆದರಿಗೆ ಎಂಜುವುದೇ? ಇವನು ಎಂದು ತಾನೇ ಬಿಲ್ಲುಗಳನ್ನಾಗಲಿ ಆಯುಧಗಳನ್ನಾಗಲಿ ಹಿಡಿದು ಯುದ್ಧ ಮಾಡಿರೋನು ಹೇಳು? ನಮ್ಮ ಶಸ್ತ್ರಾಗಾರದಲ್ಲಿ ಸಹಸ್ರಾರು ಧನಸುಗಳಿರುವವು. ಇವನ ಒಂದಲ್ಪ ಬಿಲ್ಲಿನಿಂದ ನಮಗಾಗಬೇಕ ಸಹಾಯವೇನು? ಕರ್ಣ, ಚಿಂತಿಸಬೇಡ, ಕುಳಿತುಕೋ. ಈಗ ಎಲ್ಲರೂ ಕೇಳಿರಿ. ಆ ಕೃಷ್ಣನ ನನ್ನ ಸಭೆಗೆ ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅಂತವರನ್ನು ಕೂಡಲೇ ಸಭೆಯಿಂದ ಹೊರ ಹಾಕಬೇಕಾದೀತು. ಏಕೆಂದರೆ ನಾನು ದ್ವಾರಕೆಗೆ ಹೋಗಿದ್ದಾಗ ನಿದ್ರೆ ಬಂದಂತೆ ನಟಿಸಿ ನನ್ನನ್ನು ಬಹಳ ವಿಧವಾಗಿ ಕಾಯಿಸಿದ ಆ ಪ್ರತೀಕಾರ ಈಗ ಸಹೋದರ ದುಶ್ಯಾಸನ ಎಲ್ಲಿ? ನಮ್ಮ ಸೈನಾಕಾರ ಪಟ್ಟಿಯನ್ನು ಕೊಡು. ಓ ಕೃಷ್ಣನು ಬರುವಾಗ ನಾನು ಅದನ್ನ ನೋಡ್ತಾ ಕುಳಿತುಕೊಳ್ಳುವೆನು. ಇದು ಅಣ್ಣ ಸಿದ್ಧವಾಗಿರುವುದು. ಧರ್ಮ ಕಾಂಡವ ಧರ್ಮ ಪಾಹಿ ಮಾ ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಪಾಹಿ ಮಾ ಕಾಂಡವ ಧರ್ಮವೇ ಜಯವೋ ಧರ್ಮವೇ ಲಯವೋ ಧರ್ಮವೇ ಜಯವೋ ಧರ್ಮವೇ ಲಯವೋ ಧರ್ಮವ ನರಿತು ನೀ ನಡೆಯಯ್ಯ ಮನೋಜ ಧರ್ಮವ ನರಿತು ನೀ ನಡೆಯಯ್ಯ ಮನೋಜ ಧರ್ಮ ಕಾಂಡವ ಧರ್ಮ ಪಾಹಿ ಮಾ ಧರ್ಮ ಕಾಂಡವ ನಾನು ನನ್ನದು ಎಂಬ ಮಮಕಾರ ನಿನಗೆ ಕೋ ನಾನು ನನ್ನದು ಎಂಬ ಮಮಕಾರ ನಿನಗೆ ಕೋ ಮಣ್ಣಿನಲ್ಲೇ ಓಟಿ ಮಣ್ಣಿನಲ್ಲೇ ಬೆಳೆದೋ ಮಣ್ಣಿನಲ್ಲೇ ಓಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಧರ್ಮ ಕಾಂಡವ ಧರ್ಮ ಪಾಹಿ ಮಾ ಧರ್ಮ ಕಾಂಡವ ಧರ್ಮ
ಕಾಂಡವ ಧರ್ಮ ಕಾಂಡವ. ಓಹೋ, ಈ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು ಸಹ ಈ ದುರಹಂಕಾರಿಯಾದ ದುರ್ಯೋಧನನು ಕಣ್ಣೆದ್ದಿಯೂ ಸಹ ನೋಡದೆ ಕುಳಿತಿರುನಲ್ಲ. ಇರಲಿ, ಇದಕ್ಕೊಂದು ಉಪಾಯವನ್ನು ಮಾಡುವೆನು. ಈ ನನ್ನ ಎರಡಗಾಲ ಹೆಬ್ಬೆರಳಿನಿಂದ ಒಂದು ಸಾರಿ ಭೂಮಿಯನ್ನು ಮಟ್ಟಿ ಆತನೇ ಇಲ್ಲಿಗೆ ಬಂದು ಬೀಳುವಂತೆ ಮಾಡುವನು. ಜಾಗೃತಳಾಗು ಮಾಯೆ. ಓಹೋ ಸುಯೋಧನ, ರಾಜಾದಿರಾಜನಾದ ನೀನು ನನ್ನ ಬಳಿಗೆ ಬರುವುದೇ? ನಾನೇ ನಿನ್ನ ಬಳಿಗೆ ಬರೆದಿದ್ದನಲ್ಲ ಸುಯೋಧನ. ಚಂದ್ರಕುಲ ಚಕ್ರೇಶ್ವರನಾಗಿ ನಾನು ನಿನಗೆ ನಮಸ್ಕರಿಸಿದೆಂದೆಂಬೆಗೊಳ್ಳುತ್ತಿರುವೆ ಕೃಷ್ಣ. ನಿನಗಲ್ಲ, ನಾನು ಭೂದೇವಿಗೆ ನಮಸ್ಕರಿಸುವೆ. ದೂತನಾಗಿ ಬಂದಿರುವ ನಿನಗೆ ದೂತನ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಹಡಿಯಿಂದ ಮುಡಿವರೆಗೆ ಪರೀಕ್ಷಿಸಿದ್ದೆ. ಬಂದಿದ್ದಾಯ್ತಲ್ಲ ಪಾಂಡವರ ರಾಯಭಾರಿಯೇ, ಕುಳಿತುಕೋ. ಕೃಷ್ಣ ಕೃಷ್ಣ, ನಿನಗೆ ನರ್ತನವೆಂದರೆ ಬಹಳ ಪ್ರಿಯವಲ್ಲವೇ? ಇದ್ದರೂ ಇರಬಹುದು. ಇರಬಹುದೇನೋ, ಇದ್ದೇ ಇದೆ. ಇದುವರೆಗೂ ಗೋಪಿಕಾ ಸ್ತ್ರೀಯರ ನರ್ತನವನ್ನು ನೋಡಿ ನೋಡಿ ಬೇಸತ್ತಿರುವೆ ಕೃಷ್ಣ. ಈಗ ನನ್ನ ಆಸ್ಥಾನದಲ್ಲಿ ನಡೆಯುವ ರಾಜ ನರ್ತನವನ್ನು ನೋಡಿ ಆನಂದಿಸು. ಯಾರಲ್ಲಿ ಆಸ್ಥಾನದ ನರ್ತಕಿಯನ್ನು ಬರಮಾಡಿ. ಅಪ್ಪಣೆ ಮಹಾಪ್ರಭು. ಸಹೋದರ ಸೈಂಧವ ರಾಜ ಕರ್ಣ ಮಾವ ಹೇಗಿರುವುದು? ಬಲೆ ಬಲೆ ನರ್ತಕಿಯರೇ, ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ವೀರ ಕುರುವಂಶ ಕುಲದೀಪ ಮಕುಟೇಶ್ವರ ಕುವರ, ಕುರುವಂಶ ಕುಲದೀಪ ಮಕುಟೇಶ್ವರಾಧೀರ, ಕರುಣಾಳು ಕುರುಪರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯದಿ ಶೂರ ಕರ್ಣನ ಪರಮಾಪ್ತ, ಸೈಂಧವ ರಾಜ ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯದಿ ಶೂರ ಕರ್ಣನ ಪರಮಾಪ್ತ, ರೇಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯದಿ ಶೂರ ಕರ್ಣನ ಪರಮಾಪ್ತ, ಸೋದರ ಮಾವನ ಕೌರವೇ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುಬರ, ಗಾಂಧಾರಿ ದೇವಿಯ ಪ್ರೀತಿಯ ಕುಬರ, ಎಲ್ಲವ ಬಲ್ಲವ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ. ರಾಜ ಸಹೋದರ
ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುನಾಳು ಕುರುಭೂಪರಾಜೇಶ್ವರ ವೀರ ಕುರುವಂ ಕುಲದೀಪ ಮಕುಟೇಶ್ವರ ಕುವರ್ ಕರುನಾಳು ಕುರುಭೂಪರಾಜೇಶ್ವರ ಸಹೋದರ ಅಗ್ರಿಜ ಸೈಂಧವ ರಾಜ ಕರ್ಣ ಮಾವ ಹೇಗಿರುವ ರತ್ನ ನೀಲಬರ್ಣದಾರಿ ಈ ನಮ್ಮ ಚೆಲುವ ಹೌದು ಹೌದು ಇಬ್ರಾಳಿಗೂ ಆಗಲಿ ನೀಲಬರ್ಣದಾರಿ ನಮ್ಮ ಈ ಚೆಲುವ ಕೊಳಲನಾದಕ್ಕೆ ನಲಿವ ಕೊಳಲನಾದದಿ ಜಗದ ಜನರ ಮನವ ಮರಳುಗೊಳಿಪ ಕೃಷ್ಣ ನಿನಗೆ ಈ ನರ್ತಕಿಯರ ನಮನಗಳು ಈ ನರ್ತಕಿಯರ ನಮನಗಳು ನರ್ತಕಿಯರೇ ಏನ್ ಹೇಳಿದೆ ಮತ್ತೊಂದು ಸಾರಿ ಹೇಳಿ ಸ್ವಾಮಿ ಅಪರಾಧವಾಯಿತು ಆ? ತಕದಿಮ್ಮಿ ತಕ ಜಣ್ಣು ತಕದಿಮ್ಮಿ ತಕ ಜಣ್ಣು ತಕದಿಮ್ಮಿ ತಕ ಜಣ್ಣು ತಾಮ್ ತಾಮ್ ತಾ ದಿಮ್ಮಿ ಜಣ್ಣು ತಾಮ್ ದಿಮ್ಮಿ ಕುಜಣ್ಣು ತದ್ದಿಮ್ಮಿ ಕುಜಣ್ಣು ತಂಗಡ್ದಾಮ್ ತಂಗಡ್ದಾಮ್ ತಕದಿಮ್ಮಿ ತಕ ಜಣ್ಣು ತಕದಿಮ್ಮಿ ಕುಜಣ್ಣು ತಕದಿಮ್ಮಿ ತಕ ಜಣ್ಣು ತಾಮ್ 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 ತಕದಿಮ್ಮಿ ಕುಜಣ್ಣು ತಾಮ್ ದಿಮ್ಮಿ ಕುಜಣ್ಣು ತದ್ದಿಮ್ಮಿ ಕುಜಣ್ಣು ತಂಗಡ್ದಾಮ್ ತಂಗಡ್ದಾಮ್ ತಕದಿಮ್ಮಿ ತಕ ಜಣ್ಣು ಕದಿಮ್ಮಿ ತಕ ಜಣ್ಣು ತಕದಿಮ್ಮಿ ಕುಜಣ್ಣು ತಕದಿಮ್ಮಿ ತಕ ಜಣ್ಣು ಕದಿಮ್ಮಿ ತಕ ಜಣ್ಣು ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನಂ ತಾ ತಕದಿಮ್ಮಿ ತಕದಿಮ್ಮಿ ತಕ ಜಣ್ಣು ದಿಮ್ಮಿ ತಕ ಜಣ್ಣು ದಿಮ್ಮಿ ತಕ ಜಣ್ಣು ತಕದಿಮ್ಮಿ ತಕದಿಮ್ಮಿ ತಕ ಜಣ್ಣು ತಕ್ಕಿಟ ಜಂ ತರಿತಾ ತಜಂ ತರಿತಾ ತದಿಗಿಣಕ ತ ದಿಂಗಿಣಕಂ ತದಿಗಿಣಕ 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 ತಕ್ಕಿಟ ಜಂ ತರಿತಾ ಅಜಂ ತರಿತಾ ತದಿಗಿಣ ದಿಂಗಿಣಕಂ ತದಿಗಿಣಕ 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 ತಾ ಸೈಂಧವ ರಾಜ ಜಣ್ಣ ಅದು ಮೇದಕ ಜಣ್ಣ ತಗದಿನ ತಾವ್ ತಗದಿನ ತಾವ್ ತದಿಮೆ ತಜಣ್ಣ ತಕ್ಕಿಟ್ಟ ದಿಮೆ ದಿಮೆ ತದಿಮೆ ತಜಣ್ಣ ತಕ್ಕಿಟ್ಟ ತದಿಗಿಣ್ಣಕ್ಕೋ ತದಿಮೆ ತಜಣ್ಣ ತಕ್ಕಿಟ್ಟ ತದಿಗಿಣ್ಣಕ್ಕೋ ತದಿಮೆ ತಜಣ್ಣ ತಕ್ಕಿಟ್ಟ ತದಿಗಿಣ್ಣಕ್ಕೋ ತಗದಿನ ತಾವ್ ತಗದಿನ ತಾವ್ ತದಿಮೆ ತಜಣ್ಣ ತಕ್ಕಿಟ್ಟ ತದಿಗಿಣ್ಣಕ್ಕೋ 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 ತಾ
ತಗದಿಮೆ ತಗಜಣ ಕದಿಮೆ ತಗಜಣ ಕದಿಮೆ ತಗಜಣ ತಗದಿಮೆ ಜಣ ತಗದಿಮೆ ತಗಜಣ ತಜಂ ತಗಜಂ ತಗಿಡಜಂ ಹದಿಗಿಡಕ ತದಿಗಿಡಕ ತದಿಗಿಡಕ ತಜಂ ತಗಜಂ ತಗಿಡಜಂ ಹದಿಗಿಡಕ ತದಿಗಿಡಕ ತದಿಗಿಡಕ ತದಿಂಗಿಡಕ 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 ಹದಿಂಗಿಡಕ ತದಿಂಗಿಡಕ ತದಿಂಗಿಡಕ ಹದಿಂಗಿಡಕ ತದಿಂಗಿಡಕ ತಾ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಕದತಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಕದಧಾರಿ ಇವನಿಗೆ ಸರಿಸಾಟಿ ಯಾರಿಯಲಿಲ್ಲಿ ಇವನಿಗೆ ಸರಿಸಾಟಿ ಯಾರಿಯರಿಲ್ಲಿ ಕುಲದೀಪ ಕುರುವಂಶ ಕುಲದೀಪ ಚಲತಂಕ ಮಲ್ಲ ಕರುನಾಳು ಕುರುಭೂಪ ರಾಜೇಶ್ವರ ಧೀರ ಕುರುವಂ ಕುಲದೀಪ ಮಕುಟೇಶ್ವರ ಕುವ ಕರುನಾಳು ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ಏನಪ್ಪಣೆ ಆಸ್ಥಾನದ ನರ್ತಕಿಯರಿಗೆ ಬಹುಮಾನವನ್ನು ಕೊಟ್ಟು ಕಳಿಸಿ. ಆಗಲಿ ಸ್ವಾಮಿ, ಅರ್ಧ ಕೆಜಿ ಚಿನ್ನವನ್ನೇ ಕೊಡ್ತೀನಿ, ಬೆಲೆ ಕಮ್ಮಿ ಆಗ್ಲಿ. ಶ್ರೇಷ್ಠ, ನರ್ತನವನ್ನು ನೋಡಿದ್ದಾಯ್ತಲ್ಲ, ಈಗ ನೀನು ಬಂದ ವಿಚಾರವನ್ನು ತಿಳಿಸಬಹುದು. ಸುಯೋಧನ, ಈ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾದವು. ಹಾಗೆ ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನಗೊಂದು ಸಂದೇಶವನ್ನು ತಿಳಿಸಲು ಬಂದಿರುವೆನು. ಶ್ರೇಷ್ಠ, ರಾಜದ ವಿಚಾರವನ್ನು ಬಿಟ್ಟು ಬೇರೆ ಹೇಳು, ಸಂತೋಷದಿಂದ ಕೇಳುವೆನು. ರಾಜ್ಯದ ವಿಚಾರವಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಸುಯೋಧನ. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಗೌರವ ಪಕ್ಷೀಯರೇ, ಈ ದಿವಸ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಹಾತುರ ಇವುಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಹಾಗೆ ಮಾಡದಿದ್ದಲ್ಲಿ ಮುಂದೊದಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಕುರು ಪಾಂಡವರ ರಾಜ್ಯ ಕಾರ್ಯ ವ್ಯವಸ್ಥೆಯನ್ನು ನಿರ್ಧರಿಸಬೇಕಾಗಿದೆ. ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸಬೇಕೆಂದು ತಿಳಿಯಿರಿ. ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋಯಿಸುವಿರೋ, ಇವೆರಡರಲ್ಲಿ ಒಂದು ಪ್ರಶ್ನೆ ಈಗ ನಿರ್ಧಾರವಾಗಬೇಕಾಗಿದೆ. ಮಿತ್ರರೇ, ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟದೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು, ಧರ್ಮಶೀಲರಾದ ಪಾಂಡವರು ತಾವು ಮಾಡಿದ ಪ್ರತಿಜ್ಞೆಯಂತೆ ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಅವರು ನನ್ನೊಡನೆ ನಿಮಗೊಂದು ಸಂದೇಶವನ್ನು ಕಳಿಸಿದ್ದಾರೆ. ನಾವು ಮಾಡಿದ ಪ್ರತಿಜ್ಞೆಯಂತೆ ನಡೆದುಕೊಂಡವು. ಇನ್ನು ಮುಂದೆ ನೀವು ಮಾಡಿದ ವಾಗ್ದಾನದಂತೆ ನಡೆದುಕೊಂಡು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು. ಸಭಾಸದರೇ, ಈ ಪಾಂಡು ನಂದನರ ವಿನಯ ವಚನಗಳನ್ನು ಕೇಳಿದಿರಾ? ನೀವು ಅವರ ಮೇಲೆ ಬಾಲ್ಯದಿಂದಲೂ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ಕಪಟದೂತ, ವಿಷಭೋಜನ, ಅಕ್ಷಾದಹನ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ವಸ್ತ್ರಾಭರಣ, ಇಂತಹ ಮಹಾಪಾಪ ಕಾರ್ಯಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯದ ಜಾಗಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿರಿ. ಇನ್ನು ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು, ಮುಂದಿನ ವಿಚಾರ ಅವಿಚಾರಗಳನ್ನು ನಿರ್ಧರಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರನ್ನೂ ಸೇರಿದೆ. ಮುರಾರಿ ಬಂದ ವಿಚಾರವನ್ನು ಸಭೆಯಲ್ಲಿ ತಿಳಿಸಬಹುದು.
ಬೇಡವೈ ಕದನ ಸುಯೋಧನ ಬೇಡವೈ ಕದನ ಬರದಿಗಾಡಿ ಪುರುಷನಯನ ಬರದಿಗಾಡಿ ಪುರುಷನಯನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸಜ್ಜನ ಹರಣ ವಂಶನಾಶನ ಸಜ್ಜನ ಹರಣ ವಂಶನಾಶನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಸುಯೋಧನ ಬೇಡವೈ ಕದನ ಪ್ರಿಯ ಪುತ್ರರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯವನ್ನು ಕೇಳಿದರಲ್ವೇ? ಅದರಂತೆ ನಡೆಯುವರೆಂದು ನಾನು ನಂಬಿದ್ದೇನೆ. ಶಾಂತಿ ಸಂಧಾನದ ಸುದುಮಯವನ್ನು ವ್ಯಕ್ತಗೊಳಿಸುವ ಅಮೃತ ವಿಶ್ವಾವಧಿ ಕುಮಾರ, ಪಾಂಡವರು ನೀವು ಸಹೋದರರಲ್ವೇ? ನಿಮ್ಮಲ್ಲಿ ಭಿನ್ನಾಭಿಪ್ರಾಯಕ್ಕೆ ಅನ್ಯೋನ್ಯತೆ ನೀತಿಯಿಂದ ವರ್ತಿಸುವ ಲೇಸಲ್ಲವೇ ಕುಮಾರ? ಭೀಷ್ಮಾಚಾರ್ಯರೇ, ದುರ್ಯೋಧನ ಏತಕ್ಕೆ ಅನುಜರೋ ಬಿಡು ಪಂತ ಏತಕ್ಕೆ ಅನುಜರೋ ಬಿಡು ಪಂತ ಸಲ್ಲದು ವೈರ ಸಾಧಿಸಲು ಜನ ಅಸಲ್ಲದು ವೈರ ಸಾಧಿಸನು ನಿನ್ನ ಸ್ಥಿರವಿಲ್ಲ ವೈಭವ ರಾಜ. ದುರ್ಯೋಧನ ಸ್ಥಿರವಲ್ಲ ವೈಭವ ಅಸ್ಥಿರವೇ ರಾಜ. ದುರುಳರ ಬೋಧೆಗೆ ಕಿವಿಗೊಡದಿರೋ ಜೋಕೆ. ದುರ್ಯೋಧನ ದುರುಳರ ಬೋಧೆಗೆ ಕಿವಿಗೊಡದಿರೋದೋಕೆ ರಾಜ್ಯವನೇತು ಸುಖದಲ್ಲಿ ಬಾಳೋ. ದುರ್ಯೋಧನ ರಾಜ್ಯವನೇತು ಸುಖದಲ್ಲಿ ಬಾಳೋ. ಏತಕ್ಕೆ ಅನುಜರೋ ಬಿಡು ಪಂತ ಬಿಡು ಪಂತ ಬಿಡು ಪಂತ. ಸುಯೋಧನ, ಪಿತಾಮಹ ಭೀಷ್ಮರ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿರುವುದು. ದುರ್ಯೋಧನ, ಪಾಂಡವರು ನಿನಗೆ ಸಹೋದರರಲ್ಲವೇ ಕುಮಾರ? ಅವರಿಗೆ ನ್ಯಾಯವಾಗಿ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳು. ಇದೇ ನನ್ನ ಅಭಿಮತವು. ದ್ರೋಣಾಚಾರ್ಯರೇ, ಸುಯೋಧನ, ಯಾರದು? ಓಹೋ, ವಿದುರು ಚಿಕ್ಕಪ್ಪ. ಎಡಲಿ ನಿಮ್ಮ ಅರಣ್ಯರೋಧನವು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಪಾಂಡವರಿಗೆ ಕೊಟ್ಟು ಸುಖ ಸಂತೋಷದಿಂದ ಬಾಳು ಸುಯೋಧನ. ವಿದುರು ಚಿಕ್ಕಪ್ಪ, ಈ ನೀತಿಯನ್ನು ಪಾಂಡವರಿಗೆ ಕೇಳಲಲ್ಲಿ ಸಾಕು, ಸುಮ್ಮನೆ ಕುಳಿತುಕೋ. ನಿನಗಾಗಲಿ ಭೀಷ್ಮ ದ್ರೋಣಾಚಾರ್ಯಗಳಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಾಣುತ್ತಿರಬಹುದು. ಪಾಂಡವರು ನಿರ್ದೋಷಿಗಳೇ. ಕುಂತಿ ಪತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದಂತೆ ಹೇಳಿರಿ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೌತ್ಯ ಕಾರ್ಯವನ್ನು ಬಹುಸ್ಥಾವನೆಯಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮಾತಿಗೆ ಹೊಳಂಬಡ ಬುದ್ಧಿನಲ್ಲ ಈ ದುರ್ಯೋಧನನು. ಇದನ್ನು ಚೆನ್ನಾಗಿ ತಿಳಿದಿರು. ಇದು ಶುದ್ಧ ಶಕ್ತಿಯ ರಕ್ತ, ಸ್ವಾಭಿಮಾನ ಸೂನತೆಯ ಹೊರಗು ನೀರಲ್ಲ ಕೃಷ್ಣ.
ರಕ್ತಾತ್ಮಕ್ಕೂ ನೀರಲ್ಲ. ಈ ಅಖಂಡ ಸಾಮ್ರಾಜ್ಯವನ್ನು ಆಳಲೇಬೇಕೆಂಬ ಇಚ್ಛೆ ಇದ್ದರೆ ಅವರು ನನ್ನೊಡನೆ ಯುದ್ಧ ಮಾಡಿ ಜಯಿಸಲಿ. ಯುದ್ಧ ಮಾಡಲಾಗಲಿದ್ದರೆ ಪುನಃ ಕಾಡಿಗೆ ಹೋಗಲಿ. ಇಷ್ಟೊಂದು ಅಪಮಾನವೇ ಸುಯೋಧನ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುರಾಶಯದ, ದುಸ್ಸಹವಾಸದ, ದುರಾಭಿಮಾನ. ವಿಚಾರ ಮಾಡೋ ಕೌರವೇಶ್ವರ. ಸಾಕು ಮಾಡು ಈ ನಿನ್ನ ವಾಗ್ದಟ್ಟವನ್ನು. ಏನ್ ಹೇಳಿದೆ ಕೃಷ್ಣ? ನನ್ನದು ದುರಹಂಕಾರದ, ದುರಾಗ್ರಹದ, ದುಸ್ಸಾವಾಸದ, ದುರಾಶಯದ, ದುರಾಭಿಮಾನವೇ? ಬಹಳ ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಹಾಗಲ್ಲ ಹೇಳುವೆನು ಕೇಳು. ಈ ಕೌರವನನ್ನು ಸದೆಬಡಬೇಕೆಂದರಲ್ಲವೇ? ಓ ನಿನ್ನ ಹೊಟ್ಟೆ ಬಾಕ ಭೀಮ, ಅದು ದುರಗ್ರಹ. ಲೋಕೈಕ ವೀರ, ನನ್ನ ಪ್ರಿಯ ಮಿತ್ರ ಕರ್ಣನನ್ನೇ ವಧಿಸಲೇಬೇಕೆಂದನಲ್ಲವೇ? ಓ ನಿನ್ನ ಪಾರ್ಥ, ಅದು ದುರಹಂಕಾರ. ನಿನ್ನಂತಹ ಕಬಡಿಯರ ಸ್ನೇಹವನ್ನು ಬೆಳೆಸಿದ್ರಲ್ಲವೇ? ಓ ನಿನ್ನ ಪಾಂಡವರು, ಅದು ದುಸ್ಸಾವಾಸ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜಪತಾಕೆಯನ್ನು ಹಾರಿಸಲೇಬೇಕೆಂದು ಯೋಚನೆ ಮಾಡುತ್ತಿರುವರಲ್ಲವೇ? ಓ ನಿನ್ನ ಪಾಂಡವರು, ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ಎಚ್ಚೇನು? ಈ ವಾರ ಏನು ಹೇಳಿದರು ಈ ಕೌರವನ ನಿರ್ಧಾರ ಚಲಿಸುವುದಿಲ್ಲ. ಅಚಲ. ಸುಮ್ಮನೆ ಕಂಟಕ ಶೋಚನೆಯಿಂದ ಪ್ರಯೋಜನವಿಲ್ಲ. ಕೃಷ್ಣ, ನೀನು ಬಂದ ದಾರಿಯನ್ನು ಹಿಡಿಯುವುದು. ಇಲ್ಲವಾದರೆ ಸುಯೋಧನ, ನೀತಿಶಾಸ್ತ್ರ ವಿಶಾರದರು ಶಾಂತಿಯಿಂದಲೇ ರಾಜ್ಯವನ್ನು ಪಡೆಯುವರು. ಪಾಂಡವರ ಪರಾಕ್ರಮದ ಮುಂದೆ ನಿಮ್ಮಗಳ ಪರಾಕ್ರಮವು ಏನೂ ನಡೆಯುವುದಿಲ್ಲ. ಹೋಗಲಿ, ಪಾಂಡವರಿಗೆ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡೆಯ. ಒಳ್ಳೆಯವರ ಪರಾಕ್ರಮಗಳನ್ನು ಹೊಗಳುತ್ತಿರುವೆ ಅಲ್ಲ ಕೃಷ್ಣ? ಕೈಲಾಗದ ಏಡಿಯು ಧರ್ಮರಾಯನು ಮಹಾಸಾಧ್ವಿಯಂತೆ ವೇಷವನ್ನು ಧರಿಸಿ ಲೋಕವನ್ನು ವಂಚಿಸುತ್ತಿರುವ ನಯವಂಚಕ. ಇನ್ನು ಆ ನಿನ್ನ ಹೊಟ್ಟೆ ಬಾಕ ಭೀಮ ಬಂಡಿ ಅನ್ನವನ್ನು ತಿಂದು ಇಡಿಂಬ ಕೀಚಕನನ್ನು ಕೊಂದ ಮಾತ್ರಕ್ಕೆ ಅವನೇನೋ ಅಜಯ್ಯನೋ? ಭೀಮನೇ ಕೀಚಕನಂದು ಕೊಂದಿದ್ದು ನೋಡಿದವರು ಯಾರು ಕೃಷ್ಣ? ಕೊಂದಿದ್ದರು ನಿನ್ನಂತಹ ಕುತಂತ್ರದಿಂದ. ಇಂತಹ ಕೊಲೆಪಾತಕನು, ರೌದಾಂಶ ಸಂಭೂಪನು ಹೋಗಿದ್ದ ಪಕ್ಷದಲ್ಲಿ ಹೈವರಿಗಂಚುವಾದ ನಿನ್ನ ತಂಗಿ ಪಂಚಮೆ ಒಲ್ಲವೇ ಎಂದು ನನ್ನ ಸಹೋದರ ದುಶ್ಯಾಸನ ಮುಡಿ ಹಿಡಿದಳೆ ತಂದು ತುಂಬಿದ ರಾಜಸಭೆಯಲ್ಲಿ ವಸ್ತ್ರಾಭರಣ ಮಾಡುವಾಗ ಎಲ್ಲಿ ಹೋಗಿತ್ತೋ ಓ ನಿನ್ನ ಭೀಮನ ಸಾವಿರಾನೆಯ ಬಲ. ಇನ್ನು ಪ್ರಿಯಮಿತ್ರ ಪಾರ್ಥ ಕಾಲಿಗೆ ಗೆಜ್ಜೆ ಕಟ್ಟಿ ಕೈಗೆ ಬಳೆಯನ್ನು ತೊಟ್ಟು ಶ್ರೀ ವೇಷವನ್ನು ಧರಿಸಿ ತಕ ಥೈ ಎಂದು ನರ್ತನವನ್ನು ಕಲಿಸಿದ ನವಂಸಕನು ಕೃಷ್ಣ. ಅವನ ಪರಾಕ್ರಮವನ್ನು ನಾನು ಚೆನ್ನಾಗಿ ಬಲ್ಲೆ. ಇನ್ನು ಮಾದ್ರಿ ಕುಮಾರರಾದ ನಕುಲ ಸಹದೇವರು ಅವರಿನ್ನು ಬಾಲಕರು. ನನ್ನ ರಮನೆಯ ದ್ವಾರಪಾಲಕರವರು ಯೋಗ್ಯರಲ್ಲ ಕೃಷ್ಣ. ಕೃಷ್ಣ, ಎಷ್ಟೇ ಹಗಲಿದರು ಪಾಂಡವರು ನಿನ್ನವರು. ಅವರನ್ನು ಹೊಗಳುವ ಗೋಪಾಲಕನಾದ ನಿನಗೆ ಅತಿಶಯ ಹೊರತು ಭೂಪಾಲಕನಾದ ನನಗಲ್ಲ ಕೃಷ್ಣ. ಕೃಷ್ಣ, ಎಲ್ಲಿವರೆಗೂ ನಿಮ್ಮವರ ಪರಾಕ್ರಮಗಳನ್ನು ಹೊಗಳುತ್ತಿರುವೆ ಅಲ್ಲ, ಈಗ ನಮ್ಮವರ ಪರಾಕ್ರಮಗಳನ್ನು ಗೆಲುವಿನ ಕೇಳು. ಭರತ ಖಂಡವ ಜಯಿಸಿ ಹರುಷದಿ ಕುರುಕುಲವ ಪರಿಪಾಲಿಸಿರ್ಪ ಜನಗದಾರು ಸಾಟಿ ಬಂದ ಭೀಮನಗುಂದಿಯ ಸೀಳಲು ಪಂತಗೈದ ಎನ್ ಅನುಜಗದಾರು ಸಾಟಿ ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಘನಕುಮಾರ ಸ್ವಾಮಿಯನ್ನು ಮೆಚ್ಚಿಸಿ ಕಾಲು ವಿದುವಂತನುವನು ಪಡೆದ ಈ ಕರ್ಣನಿಗೆ ಸಾಟಿಯೇ ಆ ನಿನ್ನ ಅರ್ಜುನ. ಕೃಷ್ಣ,
ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿಂಸದೆ ಬಡವರು ಮುಕುಟ ಮರ್ದನರ ಕೃಷ್ಣ. ಕೃಷ್ಣ, ತಮ್ಮವರ ಪರಾಕ್ರಮಗಳನ್ನು ಹೇಳುವೆನು ಕೇಳು. ಈ ಭರತ ಖಂಡದಲ್ಲಿ ಸತ್ಸಾಮರದಿಂದ ಆಳುತ್ತಿರುವನು ನಾನು ಸಾಹಸನೋ ಅಥವಾ ನನಗೆ ಎದರಿ ಕಾಡು ಮೇಡುಗಳನ್ನು ಅಲೆದು ಗೆಡ್ಡೆ ಗೆಣಸು ತಿಂದು ಜೀವಿಸುತ್ತುವ ಹೋ ಪಾಂಡವರು ಸಾಹಸರು. ಓ ನಿನ್ನ ಹೊಟ್ಟೆ ಬಾಕ ಭೀಮನ ಗುಂಡಿಗೆಯನ್ನು ಸೀಳಿ ಮುಂದ ಒಂದು ಚಂಡಾಡಲು ಸದಾ ಸಿದ್ಧನಾಗಿರುವ ನನ್ನ ದುಶ್ಯಾಸನ ಇನ್ನು ಓ ಪಾರ್ಥ ಚಿರಸ್ಸನ್ನು ಛೇದಿಸುವುದಾಗಿ ಶಪಥವನ್ನು ಗೈದು ಕುಮಾರಸ್ವಾಮಿಯನ್ನೇ ಮೆಚ್ಚಿಸಿ ಕಾಲು ವಿಷ್ಣು ಅಮೃತನವನ್ನು ಪಡೆದ ವರವಾಗಿ ಪಡೆದ ಲೋಕೈಕ ವೀರ ನನ್ನ ಪ್ರಿಯ ಮಿತ್ರ ಕರ್ಣ. ಇನ್ನು ಸಮಯ ಸಂಜೀವಿಯಂತೆ ನಿನ್ನ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸುವ ನನ್ನ ಸೋದರ ಮಾವ ಶೇಖರೇ. ಇನ್ನು ದ್ರೋಣಾಚಾರ್ಯರು ಪಾಂಡವರಿಗೂ ಕೌರವರಿಗೂ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುಗಳು ಕೃಷ್ಣ. ಇನ್ನು ನಮ್ಮ ತಾತ ಭೀಷ್ಮಾಚಾರ್ಯರು ಇವರೇನಾದರೂ ಧನುರ್ಧಾರಿಯಾಗಿ ನಿಂತಿದ್ದೇ ಆದರೆ ಇವರನ್ನು ಜಯಿಸತಕ್ಕ ವೀರರು ಧೀರರು ಈ ಚತುರ್ದಶ ಭುವನಗಳಲ್ಲಿ ಯಾರಿರುವರು? ಇಷ್ಟೇ ಸಾಕು ಅಥವಾ ಇವೆಲ್ಲವೂ ತಿಳಿದಿರ ವಿಚಾರವೇ? ಈಗ ಹೇಳುವೆನು ಕೇಳು ಕೃಷ್ಣ. ಇಂತಹ ಅತಿರಥ ಮಹಾರಥರ ಮುಂದೆ ಆ ಪಾಂಡವರು ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬೇಸರವೋ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಓಡುವರಿಯರು ಓಡಿಗೋಗಲಿ ಸೇರಲಾಗದಿ ರಾಜ್ಯವನ್ನು. ಓಡುವರಿಯರು ಓಡಿಗೋಗಲಿ ಸೇರಲಾಗದಿ ರಾಜ್ಯವನ್ನು. ದುಷ್ಟ ಪಾಂಡವರ ಮುಷ್ಟಿಯುದ್ಧದಿ ದುಷ್ಟ ಪಾಂಡವರ ಮುಷ್ಟಿಯುದ್ಧದಲ್ಲಿ ಹುಟ್ಟಿ ಕೆಣಕುವೆ ದರೆಯೊಳಗೆ. ಹುಟ್ಟಿ ಕೆಣಕುವೆ ದರೆಯೊಳಗೆ. ಹುಟ್ಟಿ ಕೆಣಕುವೆ ದರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಸರವ ಕೃಷ್ಣ. ಈ ಗುರು ಸಹೋದರ ಹೃದಯದಲ್ಲಿ ಪ್ರಾಜ್ವಲಿಸುತ್ತಿರುವ ಕೋಪ ಜ್ವಾಲೆಯು ಎಂಥ ಯುದ್ಧ ಬೀರುವ ಮಾತಿಗೆ ಪ್ರಯೋಜನವಿಲ್ಲ ಕೃಷ್ಣ. ನೀನು ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಎಲ್ಲವಾದರೆ ಭಲೆ ಭಲೆ ಸಹೋದರ. ಮುಂದರನ್ನು ಜಯಿಸಿ ಕೆಲವಗೈದು ಬರಲೆನ. ಮುಂದರನ್ನು ಜಯಿಸಿ ಕೆಲವಗೈದು ಬರಲೆನ. ಮಗದಿ ನೆರವ ಮಗಮರನ್ನು ಶಿರವ ಕಳೆದು ಬಿಡವೆನ. ಮಗದಿ ಮೆರವ ಮಗಮರನ್ನು ಶಿರವ ಕಳೆದು ಬಿಡವೆನ. ಶಿರವ ಕಳೆದು ಬಿಡವೆನ. ಶಿರವ ಕಳೆದು ಬಿಡವೆನ. ದ್ರೋಹಿಗಳ ಪದವ ಮರುವೆ ಲೇಕ್ಷಣ. ಪದವ ಮರುವೆ ಲೇಕ್ಷಣ. ಪದವ ಮರುವೆ ಲೇಕ್ಷಣ. ಕೌರವೇಶ್ವರ ಆ ಪಾಂಡವರಿಗೆ ಸೂಜಿ ಮರೆಯಷ್ಟು ಭೂಮಿಯನ್ನು ಕೊಡಲಾಗದು. ಏಕೆಂದರೆ ಅವರು ನಮಗೆ ಮಾಡಿರುವ ಕೃತ್ಯಗಳನ್ನು ನೆನಪಿಸಿಕೊಂಡರೆ ಕೊಡಿದೆ ಬಿಡಬೇಕೆನ್ನುವಷ್ಟು ಕೋಪ ಬರುತ್ತದೆ. ಕೃಷ್ಣ, ಇದೇನು ಗೋಪಿಕಾಂಗನೇರ ನಂದನ ಮನವಲ್ಲ ಕೃಷ್ಣ. ನಾವೇನು ಕೈಗೆ ಬರದಟ್ಟು ಕುಳಿತಿಲ್ಲ. ಕೃತ್ಯ ಪಂಜರ ಎಚ್ಚರ ತಪ್ಪಿದರೆ ನೀರಿಲ್ಲ. ಇನ್ನು ಬಂದ ದಾರಿಯ ಹಿಡಿಯುವುದೇ ಒಳ್ಳೆಯದು.
ದುರ್ಯೋಧನ ದುಸ್ವಾಸರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನ ಮೇಲೆ ಅಗೆಯು ತೀರದ ಹೊರತು ಈ ರಾಜ್ಯನಿಗೆ ರುಷ್ಟಾನು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಮೆ ಅಂತ್ಯಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವರು ಈ ವೃದ್ಧರಿಗೆ ಹೊರತು ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಕೂಡ ಅವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕಾಗಿ ಇಡೀ ಕ್ಷತ್ರಿಯ ಸಮೂಹವನ್ನು ನಾಶ ಪಡಿಸಲು ಯೋಚಿಸಿದೆಯಾ? ಕರ್ಣ, ಇದು ನಿನ್ನ ಧರ್ಮವೇ? ಕೃಷ್ಣ, ಸಲ್ಲದೋ ನಿನಗೆ ಬಲ್ಲವಾನೆ ಎಲ್ಲ ವಿಷಯವ ಬಲ್ಲವಾನೆ, ಸಲ್ಲದೋ ನಿನಗೆ ಬಲ್ಲವಾನೆ. ಕೃಷ್ಣ, ಪಾಂಡು ತಾನೆಯರ ಹಿತವನು ಬಯಸುತ್ತ. ಕೃಷ್ಣ, ಪಾಂಡು ತಾನೆಯರ ಹಿತವನು ಬಯಸುತ್ತ ಸಂಧಿಯ ನಾಟಕವ ಆಡಲೆಂದು ಬಂದವನೇ. ಸಂಧಿಯ ನಾಟಕವ ಆಡಲೆಂದು ಬಂದವನೇ, ಸಲ್ಲದು ನಿನಗೆ ಬಲ್ಲವಾನೆ ಎಲ್ಲ ವಿಷಯವ ಬಲ್ಲವಾನೆ, ಸಲ್ಲದು ನಿನಗೆ ಬಲ್ಲವಾನೆ. ಕೃಷ್ಣ, ಅಟವಂತರು ನಾವು ಕೃಷ್ಣ, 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 ಅಟವಂತರು ನಾವು ದಿಠವಿದು ತಿಳಿ ನೀನು. ಅಟವಂತರು ನಾವು ದಿಠವಿದು ತಿಳಿ ನೀನು, ದುರಾದಳು ಪಾತನ ತಿರವನು ತೆರೆಯುವೆ. ದುರಾದಳು ಪಾತನ ತಿರವನು ತೆರೆಯುವೆ, ಸಲ್ಲದು ನಿನಗೆ ಬಲ್ಲವಾನೆ ಎಲ್ಲ ವಿಷಯವ ಬಲ್ಲವಾನೆ, ಸಲ್ಲದು ನಿನಗೆ ಬಲ್ಲವಾನೆ. ಬಾಮ ವಲ್ಲವಾನೆ. ಕೃಷ್ಣ, ಆ ನಿನ್ನ ಪ್ರಾಣ ಮಿತ್ರನ ಮೇಲೆ ಹಾಗೆ ಪಕ್ಷಪಾತಿ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆ ಅಲ್ಲವೇ? ಯದುಪತಿ, ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿಗೆ ನನ್ನ ತನುಮನವನ್ನು ಅರ್ಪಿಸುವುದು ನನ್ನ ಧರ್ಮವೇ ಮೇಲಲ್ಲವೇ? ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ಖಂಡಿತವಾಗಲೂ ನಾವು ಒಪ್ಪುವುದಿಲ್ಲ, ಒಪ್ಪಕೂಡದು. ಭಲೆ ಭಲೆ ಕರ್ಣ, ಭಲೇ ಕರ್ಣ, ಯಾದವಾಗ್ರಣಿಯ ಗಂಟಲು ಬಿರಿದಂತಾಯಿತು ಈ ನಿನ್ನ ದರ್ಪಿತ ವಾಕ್ಯಗಳಿಂದ. ಓಹೋ, ಮೇರೆ ಮೀರಿತು. ಮದೋನ್ಮತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಸಹ ಒಂದು ಮಾತನ್ನು ಹೇಳುವನು ಕೇಳು. ಸುಯೋಧನ, ಭಾರತ ಭೂಮಿ ಸಜೆದು ರಾಜ ಸಮಾನ ಸೌಖ್ಯ ಸಾಹಸ ನಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ. ಕರೆಸಿಗನೆ ಅನುಜಾತರ ಕರೆಸಿಗನೆ ಅನುಜಾತರ ದರೆಯೊಳಿಂತು ಖ್ಯಾತಿ ಪಡೆ ದರೆಯೊಳಿಂತು ಖ್ಯಾತಿ ಪಡೆ ಸೊಲಿಯಾಗುವೇರ ಭಾರತ ದರೆಯೊಳಿಂತು ಖ್ಯಾತಿ ಪಡೆ ಸೊಲಿಯಾಗುವೇರ ಮಾನವಯನೆ ಮೀನಿ ಗೈರಣಯ ತಾಳೈ ಯೋಧನ ಎಷ್ಟು
ವೈರವನೇ ನೀಗೆ ನೀ ಸೈರಣಯ ತಾಳೈ ಬಾಳೈ ಬಲು ಧರ್ಮ ನಿಗುಣ ಸಗುಣ ಚರಿತ ಕರುಣ ಭರಿತ ವರ ಗುಣೈ ಕೋರೆ ಸಗಯ ಬಾಳೈ ಬಲು ಧರ್ಮ ನಿಗುಣ ಸಗುಣ ಚರಿತ ಕರುಣ ಭರಿತ ವರ ಗುಣೈತ ಚರಿಸಿ ಪೋರೆ ಸಗಯ ಭಾರತ ಭೂಮಿ ಸಜೆ ದುರಾಜ ಸಮಾನ ದೌರ್ಯ ಸಾಹಸ ನಿರಾಜಿಸುವ ಸೋದ ನಿರಾಕರಿಸದಿರೈ ಭಾರತ ಭೂಮಿ. ಸುಯೋಧನ, ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ಇನ್ನೊಬ್ಬನ ಸಲುವಾಗಿ ಈ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ಅವರಿಗೆ ಶಾಂತಿ, ಮಮತೆ, ವಿಶ್ವಾಸವೇ ಹೊರತು ಮತ್ತೇನು ಅಲ್ಲ. ಸುಯೋಧನ, ಇದು ಅತ್ಯಂತದ ಮಹತ್ವದ ವಿಷಯ. ನೀನು ಸಂಧಿಯನ್ನು ನಿರಾಕರಿಸಬೇಡ. ಶತ್ರುಗಳು ತಲೆಬಾಗಿ ಕ್ಷೇಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಂಕಿತರಾಗಿ ಆಲಂಗಿಸುವರು. ನಿರಾಯಾಸವಾಗಿ ಈ ಸಾಮ್ರಾಜ್ಯ ಶಾಸನವು ನಿನ್ನ ಕೈ ಸೇರುವುದು. ಪಾಂಡವರೊಡನೆ ಸಮಾನುಭಾವದಿಂದ ಪ್ರಜಾಪಾಲನೆಯ ಪ್ರಜಾಯಜ್ಞದಲ್ಲಿ ದೀಕ್ಷನಾಗು. ಈ ಮೂರು ಲೋಕದಲ್ಲಿ ಅಪ್ರತಿಮ ನೆನೆಸುವೆ. ಈ ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಳೆಯುವುದು. ಸುಯೋಧನ, ಪಾಂಡವರ ಮೇಲಿನ ರಾಜ್ಯದ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ. ಅವರ ಈ ಆಸೆಯನ್ನು ಈಡೇರಿಸಿಗೋ. ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಈ ಯದುಪತಿಯು ಪಾಂಡವರ ಸಲುವಾಗಿಯೇ ಅಲ್ಲ, ನಿನ್ನ ಸಲುವಾಗಿಯೂ ಮುಂದೊದಗುವ ಭೀಕರ ಸಂಗ್ರಾಮದಲ್ಲಿ ಈ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಈಗ ನಿನ್ನಲ್ಲಿ ಭಿಕ್ಷೆ ಬೇಡುವೆನು. ಭಿಕ್ಷೆ ಪ್ರದಾನ ಮಾಡು ಪರಮೇಶ್ವರ. ಶ್ರೇಷ್ಠ, ಇದರಲ್ಲಿ ನನ್ನ ಅಪರಾಧ ಎದುರಾಜ. ಪಾಂಡವರು ಜೂಜಾಡಿ ರಾಜ ಸಂಕಲ್ಪವನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮ ಕಾರ್ಯವೇ. ಏಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ಸಾಮ್ರಾಟ ಸುಯೋಧನ ಹೊರತು ಮತ್ತಾರು ಸಾಧನೆ ಅಲ್ಲ. ಪಾಂಡವರಿಗೆ ಭಿಕ್ಷಾನುವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮವೀರಗಳಾದ ಅವರ ಕೈಯಲ್ಲಿ ಈ ಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸಲು ನನ್ನಿಂದಾಗದು. ಕೃಷ್ಣ ಯುದ್ಧದ ಭಯವನ್ನು ತೋರಿಸುವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ. ಯುದ್ಧದ ಸಲುವಾಗಿ ಕ್ಷತ್ರಿಯನು ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಕೂಡದು. ಸ್ಥಿರನಾಗು ಸುಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನು ನೀನೆ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳೇನೆಂದು ಕೇಳಿರುವೆಯಾ? ನಿನ್ನ ಅಪರಾಧಗಳು ಅಗಣ್ಯ, ಅನಂತ. ರಾಜಾಸೂಯ ಆಗದಲ್ಲಿ ಪಾಂಡವರ ಸಂಪತ್ತನ್ನು ಕಂಡು ಕುರುಬಿದ ನೀನು ಶಕುನಿಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಟದೂತಕ್ಕಿತ್ತು ಮಾಡಿದ್ದನ್ನು ಮರೆತೆಯ? ತನ್ನ ಸಹೋದರನ ಸತಿಯನ್ನು ರಾಜಸಭೆಗೆ ಕರೆದು ತಂದು ನೀನು ಮಾಡಿದ ಅವ್ಯಾಚ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಿಂದ ನಿನ್ನನ್ನು ಹಿಂಬಲಿಸದೆ ಬಿಡುವುದೆಂದು ನೆನಪಿನಲ್ಲಿಡು. ಈ ಅನೀತಿವಾದ ಯುದ್ಧಕ್ಕೆ ರಕ್ತವನ್ನು ಏಕೆ ಚೆಲ್ಲುವಿರಿ? ನಮ್ಮ ಭೀಮಸೇನಿಗೆ ಒಂದು ಗ್ರಾಮವನ್ನಾದರೂ ಕೊಡೆಯ? ಹೋದರೆ ಎಲ್ಲವನ್ನು ಅವರೇ ಅಪಹರಿಸುವರು. ಮಾತಿನ ಮಲ್ಲ, ಏಕೋ ಬುದ್ಧಿ ಇಲ್ಲ. ಎಲ್ಲದನ್ನು ಅಪಹರಿಸಲು ಇದೇನು ಗೋಪಿಕಾಶ್ರೀಯರ ಮನೆ ಬೆಣ್ಣೆ ಬುದ್ಧಿ ಎಂದುಕೊಂಡ? ಇದು ಕುರುವೀರರಿಂದ ರಕ್ಷಿತವಾದ ಕುರು ಸಾಮ್ರಾಜ್ಯ. ನೀನು ಮಾತಿನ ಮಲ್ಲನಾದರೆ ನಾನು ಛಲದಂಕ ಮಲ್ಲ. ಇದನ್ನು ಚೆನ್ನಾಗಿ ತಿಳಿದಿರು. ಹೋಗಲಿ, ನಮ್ಮ ಭೀಮಸೇನಾದನಾದರೂ ಬಹಳ ಒರಟ. ಅವನ ವಾಸಕ್ಕಾದರೂ ಒಂದು ಊರನ್ನಾದರೂ ಕೊಡೆಯ? ಶ್ರೇಷ್ಠ, ಏನ್ ಹೇಳಿದೆ? ಮತ್ತೊಂದು ಸಾರಿ ಹೇಳು. ಸುಯೋಧನ, ನಮ್ಮ ಭೀಮಸೇನಾದರೂ ಬಹಳ ಒರಟ. ಅವನ ವಾಸಕ್ಕಾದರೂ ಒಂದು ಊರನ್ನಾದರೂ ಕೊಡೆಯ? ಒಂದು ಊರಾಗಿ ಕೃಷ್ಣ, ಹಿಂದೆ ಭಿಕ್ಷೆ ಬೇಡುತ್ತಿರುವ 50 ಊರುಗಳು ಸಿದ್ಧವಾಗಿರುವವು. ಅಲ್ಲಿಗೆ ಹೋಗಲಿ, ಒಬ್ಬೊಬ್ಬರಿಗೆ ಒಂದು ಭಿಕ್ಷಾನು ಪಾತ್ರೆಯನ್ನು ಕೊಡಿಸುವೇನು. ಭೀಮಸೇನನು ಮಹಾ ಒರಟನು. ಅವನೇನಾದರೂ ಕೆಣಕಿದರೆ ಕುರುಕುಲವನ್ನೇ ಧ್ವಂಸ ಮಾಡುವನು. ಹೇಳಿದಿರಾ, ಕೇಳಿದಿರಾ? ಈ ವಿಚಿತ್ರ ಮಾತೊಂದು. ನನ್ನ ಕಡು ವೈರಿ ಭೀಮನಿಗೆ
ಒಂದು ಊರನ್ನು ಕೊಡಬೇಕಂತೆ. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ, ಕಟ್ಟ ಕಡೆಯಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆ ಕಟ್ಟಾಳು. ಈ ಕೌರವೇಶ್ವರನನ್ನು ಕಂಡು ಕಣಕ್ಕೆ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಕೃಷ್ಣ, ಅಂದೇ ಅಂದೇ ಕೊಟ್ಟನು ಈ ಛಲವನ್ನು. ಭೂತ ಪ್ರೇತಗಳಿಗೆ ಒಡೆಯನಾದ ಸ್ವಯಂ ಭೂತನಾಥೇಶ್ವರನ ಕದನಕ್ಕೆ ಕಾಲ್ ಕೆರೆದು ನಿಂತರೂ ಸರಿಯೇ, ಕಲಿ ವಂಶದಿಂದ ನಿರ್ಮಿತವಾಗಿ ಈ ಕುರು ಸಾಮ್ರಾಜ್ಯ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಹಸ್ತಿನಾವತಿಯ ರತ್ನ ಸಿಂಹಾದೇಶ್ವರನಾಗಿ ಮಶಣರ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ, ಛಲ ಬಿಡೆ, ನೆಲವನ್ನು ಕೊಡೆ, ಕೇಳ ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೇಳ ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜವ. ಛಲವನ್ನು ಬಿಡದೆ ನೆಲವನ್ನು ಕೊಡೆನು ಕೃಷ್ಣ, ಛಲವನ್ನು ಬಿಡದೆ ನೆಲವನ್ನು ಕೊಡೆನು. ಛಲವ ಜಯಿಸಿಯನ ಹುದದಿ ಮೇಲೆ ಕೊಡುವುದಿಲ್ಲವ ರಾಜವ. ಕಡೆಯ ಮಾತೀಗ ನಾ ಸಾರಿದೆ ಕೊಡುವುದಿಲ್ಲವೋ ರಾಜವ. ಕೃಷ್ಣ, ಪಾಂಡುನಂದನರು ಜನ್ನೊಡನೆ ಯುದ್ಧವ. ಪಾಂಡುನಂದನರು ಜನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ ನೋಡಿಕೊಳ್ಳುವೆನ. ಕೃಷ್ಣ, ಮಾಡಿ ಗೆಲ್ಲಲಿ ರಾಜ ನೋಡಿಕೊಳ್ಳುವೆನ. ಛಲವನ್ನು ಬಿಡದೆ ನೆಲವನ್ನು ಕೊಡೆನು ಕೃಷ್ಣ, ಛಲವನ್ನು ಬಿಡದೆ ನೆಲವನ್ನು ಕೊಡೆನು. ಛಲವ ಜಯಿಸಿಯನ್ನ ಮುದದಿ ಮೆರೆಯು ಕೊಡುವುದಿಲ್ಲವ ರಾಜವ. ಮಾತೀಗ ನಾ ಸಾರಿದೆ ಕೊಡುವುದಿಲ್ಲವೋ ರಾಜವ. ಕೃಷ್ಣ, ತೂತದಲ್ಲಿ ಪಾಂಡವರು ಸೋತು ದಾಸರಾಗಿರೇ, ತೂತದಲ್ಲಿ ಪಾಂಡವರು ಸೋತು ದಾಸರಾಗಿರೆ. ಪ್ರೀತಿಯನರಿಯದೆ ಈ ಪರಿ ನುಡಿದೆ, ಪ್ರೀತಿಯನರಿಯದೆ ಈ ಪರಿ ನುಡಿದೆ. ಛಲವ ಬಿಡದೆ ನೆಲವ ಕೊಡಲು, ಛಲವ ಜಯಿಸಿಯನ್ನ ಮುದದಿ ಮೆರೆಯು ಕೊಡುವುದಿಲ್ಲವೋ ರಾಜವ. ಕಡೆಯ ಮಾತೀಗ ನಾ ಸಾರಿದೆ ಕೊಡುವುದಿಲ್ಲವೋ, ಬಿಡುವುದಿಲ್ಲವೋ, ಕೊಡುವುದಿಲ್ಲವೋ ರಾಜವ. ಕೃಷ್ಣ, ಅಂತರಂಗದಲ್ಲಿದ್ದವನ್ನು ಕಲ್ಪಿಸಿಕೊಂಡು ಬಹಿರಂಗದಲ್ಲಿ ಸಂಧಿ ಸಂಧಿ ಎನ್ನುವೆಯಾ? ನಿನ್ನ ಮಾಯಾ ಸ್ವರೂಪವನ್ನು ನಾನು ಚೆನ್ನಾಗಿ ಬಲೆ. ಹಿಂದೆ ನೀನು ಬಲಿಚಕ್ರವರ್ತಿ ಬಳಿಗೆ ಹೋಗಿ 3 ಅಡಿ ಭೂಮಿಯನ್ನು ದಾನವಾಗಿ ಪಡೆದೆ. 1ನೇ ಅಡಿಯ ಭೂಮಿಯನ್ನು, 2ನೇ ಅಡಿಯ ಭೂಮಿಯನ್ನು, ಆಕಾಶವನ್ನು ಅಳೆದು ಬಲಿಯ ತಲೆ ಮೇಲಿಟ್ಟು ಪಾತಾಳಕ್ಕೂ ತುಳಿದ ಮಹಾನುಭಾವನಲ್ಲವೇ? ಅಬ್ಬಬ್ಬಾ, ನಾನೇನಾದರೂ ಒಂದು ಊರನ್ನು ಕೊಟ್ಟಿದ್ದೆ ಆದರೆ ಎಂತಹ ಅನರ್ಥ ಕಾರ್ಯವಾಗುವುದನ್ನು ನಾನು ಚೆನ್ನಾಗಿ ಬಲ್ಲೆ. ಒಂದು ಊರಲ್ಲ, ಗೋಪಾಲ ಜಾಗದಲ್ಲಿ ಒಂದು ಮುಳ್ಳು ಮುರಿಯುವಷ್ಟು ಸ್ಥಳವನ್ನು ಕೊಡುವುದಿಲ್ಲ. ಹೊರಟು ಹೋಗು. ಕತಿ ಬೇಡೈಸು ಯೋಧನನೆ ತೋರಿಗ ಖ್ಯಾತಿಗಳು ಸೈರಳೆ. ಕತಿ ಬೇಡೈಸು ಯೋಧನನೆ ತೋರಿಗ ಖ್ಯಾತಿಗಳು ಸೈರಳೆ. ಸೈರಣ್ಣೆ ಸೈರಣ್ಣೆ ಅದಕ್ಕೆಂದು ಬದರುವೆ ಇದೇ ಮಾತ ಮಗಳುವೆ. ಅದಕ್ಕೆಂದು ಬದರುವೆ ಇದೇ ಮಾತ ಮಗಳುವೆ. ಕುಲಹೀನ ಕುಲವ ಮರದಯ ದುರದಳು ಕಡಿಯದೆ ಬಿಡುವೆನೆ. ಕುಲಹೀನ ಕುಲವ ಮರದಯ ದುರದಳು ಕಡಿಯದೆ ಬಿಡುವೆನೆ. ಕದನದೊಳ್ಳು ಮದವ ನಡಗಿಪೆ ಯೋಧನ ಎಷ್ಟು ಕದನದೊಳ್ಳು ನಿನ್ನ ಮದವ ನಡಗಿಪೆ ಕದುರನೊಳ್ಳು ಮರುಳೆ ಮಂದ ಮದಿಯದೆ ಮಂದ ಮದಿಯದು ಮಂಗನರಿಯದೆ ತೊಗೊಡವ ಪಡುತ್ತೆ, ತೊಗೊಡವ ಪಡುತ್ತೆ. ಕೈತಾರು ನಾತೈತೆ ಈ ನಿನ್ನ ಮೋಸ, ಕೈತಾರು ನಾತೈತೆ ಈ ನಿನ್ನ ಮೋಸ. ಬಲ್ಲವರ ಕೈರಿಸಬಲ್ಲವರ ಪರಮ ಪುರುಷನೆಂದು ಬಿರುದನು ಪಡವಿಯೋ ಹಡಗಿದೆ ಬಿಡುವೆನೆ.
ಅಡಗಿದ್ದೆ ಬಿಡುವೆನೆ. ಅತಿ ಬೇಡೈತು ಯೋಧನನೆ ಕೋರಿಗ ಖ್ಯಾತಿಗಳು ಸೈರಣ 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 ಸೈರಣ. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿ ಬಿಟ್ಟಿದೀಯಾ ಬಿಟ್ಟೆಯ ಗುರುಕುಲದ ಕಳಂಕದ ಸ್ವರೂಪನೇ. ಕೃಷ್ಣ ಪುರಸ್ಕರಿಸಲಾಗ ಸಂದೇಶವನ್ನು ತಿರಸ್ಕರಿಸಿದ ಉಚಿತವಲ್ಲವೇ? ಯದುಕುಲದ ಕಳಂಕ ಸ್ವರೂಪನೇ. ದುರ್ಯೋಧನ, ಈ ದರ್ಪಿತ ವಾಕ್ಯವನ್ನು ಇನ್ನು ಎಷ್ಟು ಹೊತ್ತು ಸಹಿಸುವೆ? ಅಣ್ಣ, ಇದು ಕೌರವರ ರಾಜಸಭೆಯಲ್ಲ, ಪಾಂಡುನಂದನರ ಮಿತ್ರ ಕೂಟ. ನಿನ್ನನ್ನವನ್ನೇ ತಿದ್ದು ಈ ಪರಿಪುತ್ರ ರುದ್ರರು ಏಕ ಚಿತ್ರ ಹಾಕಿ ಕೇಳುತ್ತಿರುವರು ನೋಡಿ ಅಣ್ಣ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ಮಾಡ ಸರಿಯಾಗಿ ಹೇಳಿದ ಸಹೋದರ. ಈ ಶತ್ರುಗಳ ಮಧ್ಯೆ ನಮಗಿನ್ನೇನು ಕೆಲಸ? ನಡೆಯುವ ಬೆದರಿಕೆ ಮಾತೇಕೆ ಕೃಷ್ಣ? ಇನ್ನೆಲ್ಲಿ ಪಲಾಯನ, ಎಲ್ಲು ವಂಚಕ? ಸಹೋದರ, ಈ ಕೃಷ್ಣನನ್ನು ಹಗ್ಗದಿಂದ ಬಂಧಿಸು. ಬಂಧಿಸಿರಿ ಬಂಧಿಸಿರಿ. ಮಾಯೆ ಮಾಯೆ. ಬೀಸಣಿಗೆಯಿಂದ ಗಾಳಿಯನ್ನು ಮರಳಿಯಿಂದ ಬೆಂಕಿ ಬಂಧಿಸಲು ಸಾಧ್ಯವೇ? ಮೂಢ, ಇದು ನಿನ್ನಿಂದ ಆಗದು. ಕೃಷ್ಣ, ಬೆದರಿಕೆ ಮಾತುಗಳಿಂದ ಫಲ ಇಲ್ಲ. ಕಟ್ಟಿರಿ ಕಟ್ಟಿರಿ ಸಹೋದರ. ಈಗ ಹಿಡೀರಿ ನನ್ನನ್ನು, ಈಗ ಕಟ್ಟಿರಿ. ಇಳೀರಿ. ಅಲ್ಲಿಯೂ ಮಾಯೆ ಮಾಯೆ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ.